ನಮಸ್ಕಾರ ಸ್ನೇಹಿತರೆ, ತಮ್ಮ ಮಾಹಿತಿ ಗ್ರಂಥಾಲಯಕ್ಕೆ ಸ್ವಾಗತ. ಈ ದಿನ ನಾವು ಬಂಗಾಳ ಕೊಲ್ಲಿಯಲ್ಲಿ ಸೈಕ್ಲೋನ್ ಆಗಿ ಚೆನ್ನೈ, ಬ್ಯಾಂಗ್ಳೂರುಗಳಲ್ಲೆಲ್ಲ ಏನಕ್ಕೆ ಮಳೆ ಬರ್ತದೆ, ಆ ಕಾರಣಗಳಾದರೂ ಏನು ಅನ್ನೋದನ್ನ ತಿಳಿಯೋಣ. ಸ್ನೇಹಿತರೆ, ಈ ಭಾಗದಲ್ಲಿ ಸೈಕ್ಲೋನ್ ಉಗಮವಾಗಿ ಮತ್ತು ಈ ಭಾಗದಲ್ಲಿ ಸೈಕ್ಲೋನ್ ಉಗಮವಾಗಿ ಈ ಭಾಗದಲ್ಲಿ ಮಳೆ ಬರ್ತದೆ ಮತ್ತು ಈ ಭಾಗದಲ್ಲಿ ಮಳೆ ಬರ್ತದೆ. ಇಲ್ಲಿ ಉಗಮವಾಗೋ ಸೈಕ್ಲೋನ್ಗಳಿಂದ ಈ ಭಾಗದಲ್ಲಿ ಮಳೆ ಏನಕ್ಕೆ ಬರ್ತದೆ ಅನ್ನೋದನ್ನ ಈ ದಿನ ನಾವು ನೋಡೋಣ. ನೋಡಿ ಸ್ನೇಹಿತರೆ, ಈಗ ಈ ಸೈಕ್ಲೋನ್ ಯಾವ ರೀತಿ ಉಗಮವಾಗ್ತದೆ ಅನ್ನೋದನ್ನು ತಿಳಿಯೋದಕ್ಕಿಂತ ಮುಂಚೆ ನಾವು ಸೈಕ್ಲೋನ್ಗಳು ಅಂದರೆ ಏನು, ಸೈಕ್ಲೋನ್ಗಳಲ್ಲಿ ಎಷ್ಟು ವಿಧ ಇದೆ ಅನ್ನೋದನ್ನ ನೋಡೋಣ. ನೋಡಿ ಸ್ನೇಹಿತರೆ, ಸೈಕ್ಲೋನ್ ಅಂತ ಬಂದರೆ ಸೈಕ್ಲೋನ್ಗಳಲ್ಲಿ ಎರಡು ವಿಧಗಳಿದೆ, ಎರಡು ಟೈಪ್ಸ್ ಇದೆ. ಒಂದು ಥರ್ಮಲ್, ಇನ್ನೊಂದು ಟ್ರಾಪಿಕಲ್. ಥರ್ಮಲ್ ಮತ್ತು ಟ್ರಾಪಿಕಲ್ ನಡುವಿನ ವ್ಯತ್ಯಾಸ ಏನಂತ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನಮ್ಮ ಭೂಮಿಯನ್ನು ನೋಡೋಣ. ನಮ್ಮ ಭೂಮಿ ಈ ರೀತಿ ಇದೆ ಸ್ನೇಹಿತರೆ. ನಮ್ಮ ಭೂಮಿ ಮಧ್ಯದಲ್ಲಿ ಒಂದು ಲೈನ್ ಹಾದು ಹೋಗ್ತದೆ. ಇದನ್ನು ನಾವು ಈಕ್ವೇಟರ್ ಅಂತ ಕರಿತೀವಿ. ಈ ಈಕ್ವೇಟರ್ ಏನು ಮಾಡ್ತದೆ, ಭೂಮಿನ ಎರಡು ಭಾಗಗಳಾಗಿ ವಿಭಜನೆ ಮಾಡ್ತದೆ. ಈ ಮೇಲಿನ ಭಾಗ ಉತ್ತರ ಭಾಗವಾದರೆ ಇದು ದಕ್ಷಿಣವಾಗ್ತದೆ. ಈ ನಾರ್ತ್ ಪೋರ್ಷನ್ ಏನಿದೆಯೋ ಇದರಲ್ಲಿ ಇನ್ನೊಂದು ಲೈನ್ ಹಾದು ಹೋಗ್ತದೆ. ಇದನ್ನು ಟ್ರಾಪಿಕ್ ಆಫ್ ಕ್ಯಾನ್ಸರ್ ಅಂತ ಕರಿತೀವಿ. ಮತ್ತು ಈ ದಕ್ಷಿಣದಲ್ಲಿ ಇನ್ನೊಂದು ಲೈನ್ ಹಾದು ಹೋಗ್ತದೆ. ಇದನ್ನು ನಾವು ಟ್ರಾಪಿಕ್ ಆಫ್ ಕೆಪ್ರಿಕಾನ್ ಅಂತ ಕರಿತೀವಿ. ನೋಡಿ, ಇಲ್ಲಿ ಇದು ಈಕ್ವೇಟರ್, ಇದು ಟ್ರಾಪಿಕ್ ಆಫ್ ಕ್ಯಾನ್ಸರ್, ಇದು ಟ್ರಾಪಿಕ್ ಆಫ್ ಕೆಪ್ರಿಕಾನ್. ಸೊ ನಾನೀಗ ಹೇಳಿಕೊಟ್ಟಿರೋದು ಥರ್ಮಲ್ ಸೈಕ್ಲೋನ್ ಅಂದರೆ ಯಾವುದು, ಟ್ರಾಪಿಕಲ್ ಸೈಕ್ಲೋನ್ ಅಂದರೆ ಯಾವುದು ಅಂತ ನೋಡಿ. ಈಗ ನೋಡಿ, ಈ ಜಾಗ ಏನಿದೆ, ಟ್ರಾಪಿಕ್ ಆಫ್ ಕ್ಯಾನ್ಸರಿಂದ ಟ್ರಾಪಿಕ್ ಆಫ್ ಕೆಪ್ರಿಕಾನ್, ಈ ಕೆಪ್ರಿಕಾನ್ ಮತ್ತು ಕ್ಯಾನ್ಸರ್, ಟ್ರಾಪಿಕ್ ಆಫ್ ಕ್ಯಾನ್ಸರ್ ನಡುವಿನ ಈ ಜಾಗ ಏನಿದೆಯೋ ಈ ಜಾಗಗಳಲ್ಲಿ ಉಗಮವಾಗ್ತಕ್ಕಂತಹ ಸೈಕ್ಲೋನ್ಗಳನ್ನು ನಾವು ಟ್ರಾಪಿಕಲ್ ಸೈಕ್ಲೋನ್ ಅಂತ ಕರಿತೇವೆ. ಮತ್ತು ಈ ಜಾಗಗಳಲ್ಲಿ ಉಗಮವಾಗ್ತಕ್ಕಂತಹ ಸೈಕ್ಲೋನ್ಗಳನ್ನು ನಾವು ಥರ್ಮಲ್ ಸೈಕ್ಲೋನ್ಸ್ ಅಂತ ಕರಿತೇವೆ. ಥರ್ಮಲ್ ಸೈಕ್ಲೋನ್ ಅಂತ ಏನಕ್ಕೆ ಕರಿತೀವಿ ಅಂದರೆ ಸ್ನೇಹಿತರೆ, ಈ ಜಾಗಕ್ಕೆ ಮತ್ತು ಈ ಜಾಗ ಮತ್ತು ಈ ಜಾಗಕ್ಕೆ ಈ ಜಾಗನ ಕಂಪೇರ್ ಮಾಡಿದ್ರೆ, ಇದು ಮತ್ತು ಇದರ ಜೊತೆ ಕಂಪೇರ್ ಮಾಡಿದ್ರೆ ಇಲ್ಲಿನ ಉಷ್ಣತೆ ಮತ್ತು ಇಲ್ಲಿನ ಉಷ್ಣತೆ ಈ ಜಾಗದಲ್ಲಿ ಇರ್ತಕ್ಕಂಥ ಉಷ್ಣತೆಗಿಂತ ಕಡಿಮೆ ಇರ್ತದೆ. ಇದು ಕಡಿಮೆ ಉಷ್ಣತೆ ಇರ್ತಕ್ಕಂಥ ಜಾಗದಲ್ಲಿ ಬರ್ತದೆ. ನಾವು ಈಗ ಇದು ನಮಗೆ ಬೇಡ ಸ್ನೇಹಿತರೆ. ನಮ್ಮ ಭಾರತ ಅಂತ ಬಂದರೆ ನಮ್ಮ ಭಾರತ ಈ ಭಾಗದಲ್ಲಿ ಬರ್ತದೆ. ನಮ್ಮ ಭಾರತ ನೋಡಿ, ನಮ್ಮ ಭಾರತ ಈ ಭಾಗದಲ್ಲಿ ಬರ್ತದೆ. ಇದು ಈ ಭಾಗದಲ್ಲಿ ನಮ್ಮ ಭಾರತ ಬರ್ತದೆ. ನಮಗೆ ಇಲ್ಲಿ ಆಗ್ತಕ್ಕಂತಹ ಸೈಕ್ಲೋನ್ಗಳ ಬಗ್ಗೆ ತಿಳಿಯೋಣ. ಈಗ ನಾವು ಟ್ರಾಪಿಕಲ್ ಸೈಕ್ಲೋನ್ಗಳ ಬಗ್ಗೆ ತಿಳಿಯೋಣ. ಟ್ರಾಪಿಕಲ್ ಸೈಕ್ಲೋನ್ಗಳು ಬೇಸಿಕಲಿ ಕ್ರಿಯೇಟ್ ಆಗೋದು, ಒರಿಜಿನ್ ಆಗೋದು, ಉಗಮವಾಗೋದು ಯಾವ ಜಾಗಗಳಲ್ಲಿ ಅಂದರೆ ಓಷನ್ಗಳ ಮೇಲೆ, ಆನ್ ವಾಟರ್ ಬಾಡೀಸ್ ಮೇಲೆ, ನೀರಿನ ಮೇಲೆ ಇದು ಉಗಮವಾಗೋದು. ಬೇಸಿಕಲಿ ನಮ್ಮ ಇಂಡಿಯಾ ಈ ರೀತಿ ಇದೆ. ಇದು ನೀರು, ಇದು ಉಗಮವಾಗೋದು ಈ ಜಾಗದಲ್ಲಿ ಆಗ್ಬೋದು, ಇಲ್ಲ ಈ ಜಾಗದಲ್ಲಿ ಆಗ್ಬೋದು. ಸ್ನೇಹಿತರೆ, ಈಗ ನಾನು ಉದಾಹರಣೆ ತಗೊಂಡು ಇಲ್ಲಿನ ಒಂದು ಸೈಕ್ಲೋನ್ ಯಾವ ರೀತಿ ಉಗಮವಾಗ್ತದೆ ಮತ್ತು ಇಲ್ಲಿ ಉಗಮವಾಗೋದ್ರಿಂದ ನಮ್ಗೆ ಇಲ್ಲೇನಕ್ಕೆ ಮಳೆ ಬರ್ತದೆ. ಬೇ ಆಫ್ ಬೆಂಗಾಳಲ್ಲಿ ಸೈಕ್ಲೋನ್ ಆದರೆ ಚೆನ್ನೈ ಜನಜೀವನ ಅಸ್ತವ್ಯಸ್ತ ಏನುಗೊಳ್ಳುತ್ತೆ ಅನ್ನೋದನ್ನ ನಾವೀಗ ನೋಡೋಣ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈಗ ಇಲ್ಲಿ ಒಂದು ಸೈಕ್ಲೋನ್ ಉಗಮವಾಗುತ್ತೆ ಅಂತ ತಿಳ್ಕೊಳ್ಳೋಣ. ಈ ಉಗಮವಾಗೋದಕ್ಕಿಂತ ಮುಂಚೆ ಇದಕ್ಕೆ ಉಗಮವಾಗಲಿಕ್ಕೆ ಬೇಕಾಗಿರ್ತಕ್ಕಂತಹ ರಿಕ್ವೈರ್ಮೆಂಟ್ಸ್ ಅಂತ ಬಂದಾಗ, ಈ ಜಾಗದಲ್ಲಿ ಟೆಂಪ್ರೇಚರ್ ಜಾಸ್ತಿ ಇರಬೇಕು, ಪ್ರೆಷರ್ ಅನ್ನೋದು ಕಡಿಮೆ ಇರಬೇಕು. ಪ್ರೆಷರ್ ಕಡಿಮೆ ಇದ್ದಾಗ ಏನಾಗ್ತದೆ ಅಂದರೆ, ಈಗ ಒಂದು ಉದಾಹರಣೆ ಕೊಡ್ತೀನಿ. ಇದೊಂದು ನನ್ನ ಹತ್ರ ಪೈಪ್ ಅನ್ನೋದಿದೆ. ಈ ಪೈಪು ಸಮವಾಗಿದೆ. ನಾನು ಇಲ್ಲಿಂದ ನೀರನ್ನು ಹಾಕಿದ್ರೆ ಇಲ್ಲಿ ನೀರು ಕೆಲ ಸಮಯ ಬಿಟ್ಕೊಂಡು ಬರ್ತದೆ, ಹೌದಲ್ವಾ? ಇದೇ ಪೈಪನ್ನು ನಾನು ಈ ರೀತಿ ಮಾಡ್ತೀನಿ. ನಾನು ಇಲ್ಲಿಂದ ನೀರು ಹಾಕಿದ್ರೆ ಇಲ್ಲಿ ನೀರು ಬರ್ತದೆ. ನೋಡಿ, ಇಲ್ಲಿಂದ ನೀರು ಹಾಕಿದಾಗ ಇಲ್ಲಿಗೆ ನೀರು ಬರಲಿಕ್ಕೆ ಒಂದು ಎಕ್ಸ್ ಅನ್ನೋ ಸಮಯ ತಗೊಳುತ್ತೆ, ಇಲ್ಲಿಗೆ ವೈ ಅನ್ನೋ ಒಂದು ಸಮಯ ತಗೊಳುತ್ತೆ.
ಇಲ್ಲಿಗೆ ಬರಲಿಕ್ಕೆ ಸಮಯ ಮತ್ತು ಇಲ್ಲಿಗೆ ಬರಲಿಕ್ಕೆ ಸಮಯ ಎರಡು ಡಿಫ್ರೆಂಟ್ ಆಗಿರುತ್ತೆ. ಇದು ಬೇಗ ಬರುತ್ತೆ, ಇದರಲ್ಲಿ ತುಂಬ ಇದಕ್ಕೆ ಕಂಪೇರ್ ಮಾಡಿದ್ರೆ ಅದು ಕಮ್ಮಿ ಸ್ಪೀಡಲ್ಲಿ ಬರ್ತದೆ. ಅದೇ ರೀತಿ ನಾನು ಒಂದು ಎಕ್ಸಾಂಪಲ್ ಕೊಡೋದಾದರೆ, ಈ ಜಾಗನ ನಾನು ಹೈ ಪ್ರೆಷರ್ ಅಂತ ತಗೋತೀನಿ, ಈ ಜಾಗನ ನಾನು ಲೋ ಪ್ರೆಷರ್ ಅಂತ ತಗೋತೀನಿ. ಹೈ ಪ್ರೆಷರಿಂದ ಲೋ ಪ್ರೆಷರ್ ಕಡೆ ಗಾಳಿ ತುಂಬ ಬೇಗ ಬರ್ತದೆ ಮತ್ತು ಅಟ್ರ್ಯಾಕ್ಟ್ ಆಗಿ ಎಲ್ಲ ಇಲ್ಲಿ ನಿಲ್ತಕ್ಕಂಥ ಗಾಳಿಗಳೆಲ್ಲ ಈ ಕಡೆ ಬರಲಿಕ್ಕೆ ಪ್ರಯತ್ನ ಪಡ್ತದೆ ಮತ್ತು ಬರ್ತದೆ. ಈಗ ನೋಡಿ ಸ್ನೇಹಿತರೆ, ಈ ಜಾಗದಲ್ಲಿ ಅತಿ ಹೆಚ್ಚು ಉಷ್ಣತೆ ಇರಬೇಕು ಮತ್ತು ಕಡಿಮೆ ಪ್ರೆಷರ್ ಅನ್ನೋದಿರಬೇಕು. ಇಲ್ಲಿ ಉಷ್ಣತೆ ಮಿನಿಮಮ್ 27 ಡಿಗ್ರಿ ಸೆಲ್ಸಿಯಸಲ್ಲಿರಬೇಕು. ಇಷ್ಟು ಉಷ್ಣತೆ ಇದ್ದಾಗ ಪ್ರೆಷರ್ ಅನ್ನೋದು ಕಡಿಮೆ ಇರ್ತದೆ. ಈ ಪ್ರೆಷರ್ ಕಡಿಮೆ ಇದೆ ಅಂದಾಗ ಎಲ್ಲ ದಿಕ್ಕಿನಿಂದಲೂ ಗಾಳಿಗಳು ಹೈ ಪ್ರೆಷರ್ ಕಡೆಯಿಂದ ಲೋ ಪ್ರೆಷರ್ ಕಡೆ ಬರಲಿಕ್ಕೆ ಪ್ರಾರಂಭ ಮಾಡ್ತದೆ. ಈಗ ಗಾಳಿಗಳೆಲ್ಲ ಈ ಕಡೆ ಬಂದಾಗ ಏನಾಗ್ತದೆ ಅಂದರೆ, ಎಲ್ಲ ಗಾಳಿಗಳು ಇಲ್ಲಿ ಅಕ್ಯುಮುಲೇಟ್ ಆಗ್ತದೆ ಈ ಜಾಗದಲ್ಲಿ. ಈಗ ಬಂದ ಗಾಳಿಗಳು ಇಲ್ಲಿ ಬಂದು ಏನಾಗ್ತದೆ ಅಂದರೆ, ಇದು ಆಂಟಿ ಕ್ಲಾಕ್ವೈಸ್ಗಳಲ್ಲಿ ರೊಟೇಟ್ ಆಗಲಿಕ್ಕೆ ಪ್ರಾರಂಭ ಮಾಡ್ತದೆ. ಈ ಜಾಗದಲ್ಲಿ ಏನಾಗ್ತದೆ ಅಂದರೆ, ಎಲ್ಲರೂ ಆಂಟಿ ಕ್ಲಾಕ್ವೈಸ್ ಡೈರೆಕ್ಷನಲ್ಲಿ ರೊಟೇಟ್ ಆಗಲಿಕ್ಕೆ ಪ್ರಾರಂಭ ಆಗ್ತದೆ. ಇವಾಗ ಈ ಚಿತ್ರನ ನಾನು ಈ ರೀತಿ ಬಿಡಿಸಿ ತೋರಿಸ್ತೇನೆ ನೋಡಿ. ಇದು ವಾಟರ್ ಸರ್ಫೇಸ್, ಈ ಜಾಗದಲ್ಲಿ ಲೋ ಪ್ರೆಷರ್ ಇದೆ ಮತ್ತು ಲೋ ಪ್ರೆಷರ್ ಇದೆ ಅಂದಾಗ ಇಲ್ಲಿ ಏನಾಗಿದೆ, ಫಸ್ಟು ಬೇಸಿಕಲಿ ಲೋ ಪ್ರೆಷರ್ ಅನ್ನೋದಿದೆ ಮತ್ತು ಹೈ ಟೆಂಪ್ರೇಚರ್ ಇದೆ. ಈ ಜಾಗದಲ್ಲಿ ಟೆಂಪ್ರೇಚರ್ ಜಾಸ್ತಿ ಇದೆ ಮತ್ತು ಪ್ರೆಷರ್ ಲೋ ಇದೆ. ಈಗ ಎಲ್ಲ ದಿಕ್ಕಿನಿಂದ ಏನು ಬರ್ತಾ ಇದೆ, ವಿಂಡ್ ಬರ್ತಾ ಇದೆ, ಗಾಳಿ ಬರ್ತಾ ಇದೆ. ಬಂದ ಗಾಳಿ ಏನಾಗ್ತದೆ, ಆಂಟಿ ಕ್ಲಾಕ್ ವೈಸಲ್ಲಿ ಈ ಡೈರೆಕ್ಷನ್ ಸುತ್ತಲಿಕ್ಕೆ ಪ್ರಾರಂಭವಾಗ್ತದೆ. ಈ ಜಾಗದಲ್ಲಿ ಬೇಸಿಕಲಿ ಟೆಂಪ್ರೇಚರ್ ಅನ್ನೋದು ಹೈ ಇರ್ತದೆ. ಟೆಂಪ್ರೇಚರ್ ಜಾಸ್ತಿ ಇದ್ದಾಗ ಗಾಳಿಗಳು ಇಲ್ಲಿ ಹೀಟಪ್ ಆಗಿ ಅಲ್ಲಿ ಬಿಸಿ ಆಗಕ್ಕೆ ಸ್ಟಾರ್ಟ್ ಆಗ್ತದೆ. ಗಾಳಿಗಳು ಇಲ್ಲಿ ಬಿಸಿಯಾದ ಗಾಳಿಗಳು ಕ್ರಮೇಣವಾಗಿ ಮೇಲ್ಗಡೆ ಈ ರೀತಿ ಫ್ಲೋ ಆಗ್ತದೆ. ಇಲ್ಲಿರ್ತಕ್ಕಂಥ ಗಾಳಿಗಳು ಮೇಲ್ಗಡೆ ಹೋಗಲಿಕ್ಕೆ ಪ್ರಾರಂಭವಾಗ್ತದೆ. ಈ ಮೇಲ್ಗಡೆ ಹೋದ ಗಾಳಿಗಳು ಒಂದು ಸರ್ಟೆನ್ ಹೈಟ್ ಇಟ್ ಬಿಕಮ್ಸ್ ಕಂಡೆನ್ಸೇಷನ್ ಸ್ಟಾರ್ಟ್ ಆಗ್ತದೆ. ಒಂದು ಎತ್ತರಕ್ಕೆ ಹೋಗ್ತಾ ಇದ್ದಂಗೆ ಕಂಡೆನ್ಸೇಷನ್ ಸ್ಟಾರ್ಟ್ ಆಗ್ತದೆ. ಕಂಡೆನ್ಸೇಷನ್ ಸ್ಟಾರ್ಟ್ ಆಗ್ತಾ ಇದ್ದಂಗೆ ಏನಾಗ್ತದೆ, ಇಲ್ಲಿ ಬಂದ ಗಾಳಿಗಳು ಮೋಡಗಳಾಗಿ ಕನ್ವರ್ಟ್ ಆಗಲಿಕ್ಕೆ ಪ್ರಾರಂಭ ಆಗ್ತದೆ. ಈ ಮೋಡಗಳು ಏನಕ್ಕೆ ಕನ್ವರ್ಟ್ ಆಗಲಿಕ್ಕೆ ಪ್ರಾರಂಭ ಆಗ್ತದೆ ಅನ್ನೋದಕ್ಕಿಂತ ಮುಂಚೆ, ಬಂದ ಗಾಳಿಗಳು ಇಲ್ಲಿ ಬರ್ತಾ ಇರ್ತಕ್ಕಂಥ ಗಾಳಿ ನೀರಿನ ಮೇಲೆ ಬರ್ತದೆ, ಹೌದಲ್ಲ ಸ್ನೇಹಿತರೆ? ನೀರಿನ ಮೇಲೆ ಬಂದಾಗ ನೀರಿನ ಮಾಯ್ಶ್ಚರ್ ಅನ್ನು ಕ್ಯಾರಿ ಮಾಡ್ಕೊಂಡು ಬರ್ತಾ ಇರುತ್ತೆ. ಈ ಮಾಯ್ಶ್ಚರನ್ನು ಕ್ಯಾರಿ ಮಾಡ್ಕೊಂಡು ಬಂದಿದ್ದ ಗಾಳಿಗಳು ದಿ ಸ್ಟಾರ್ಟ್ ಮೂವಿಂಗ್ ಅಪ್ವರ್ಡ್, ಮೇಲ್ಗಡೆ ಹೋಗ್ತಾ ಇರ್ತಾಗ ಅದು ತಮ್ಮ ಜೊತೆ ಮಾಯ್ಶ್ಚರನ್ನು ಕ್ಯಾರಿ ಮಾಡ್ಕೊಂಡು ಹೋಗ್ತದೆ. ಇಲ್ಲಿ ಕ್ಯಾರಿ ಮಾಡ್ಕೊಂಡು ಹೋಗಿದ್ದು ಅಟ್ ಎ ಸರ್ಟೆನ್ ಹೈಟಲ್ಲಿ ಕಂಡೆನ್ಸೇಷನ್ ಸ್ಟಾರ್ಟ್ ಆಗ್ತದೆ. ಕಂಡೆನ್ಸೇಷನ್ ಸ್ಟಾರ್ಟ್ ಆಗಿದ್ದೆ ಕ್ಲೌಡ್ಸ್ ಫಾರ್ಮೇಷನ್ ಆಗ್ತದೆ. ಈ ಕ್ಲೌಡ್ಸ್ ಫಾರ್ಮೇಷನ್ ಆಗಬೇಕಾದ್ರೆ ಈ ಬಂದಂತಹ ಗಾಳಿಗಳು ಒಂದು ಹೀಟನ್ನು ಈ ಜಾಗದಲ್ಲಿ ಬಿಡುಗಡೆ ಮಾಡ್ತಾರೆ. ಅದನ್ನು ನಾವು ಲೇಟೆಂಟ್ ಹೀಟ್ ಅಂತ ಕರಿತೀವಿ. ಈ ಲೇಟೆಂಟ್ ಹೀಟು ಇಲ್ಲಿ ಕೂಡ ಜಾಸ್ತಿ ಆಗಲಿಕ್ಕೆ ಪ್ರಾರಂಭ ಆಗ್ತದೆ. ಇಲ್ಲಿ ಮತ್ತು ಇಲ್ಲಿ ಉಷ್ಣತೆ ಜಾಸ್ತಿ ಆಗುವ ಕಾರಣದಿಂದ ಇನ್ನೂ ಹೆಚ್ಚು ಗಾಳಿಗಳು ಈ ಕಡೆ ಬರಲಿಕ್ಕೆ, ಇನ್ನೂ ಹೆಚ್ಚು ಗಾಳಿ ಈ ಡೈರೆಕ್ಷನ್ನಲ್ಲಿ ಬರಲಿಕ್ಕೆ ಪ್ರಾರಂಭವಾಗ್ತದೆ. ಈ ಡೈರೆಕ್ಷನಲ್ಲಿ ಬಂದಾಗ ಅಗೇನ್ ಮತ್ತೊಮ್ಮೆ ಎಲ್ಲ ವೇಪರ್ಸ್ ಮೇಲ್ಗಡೆ ಹೋಗಿ ಮತ್ತೆ ಕ್ಲೌಡ್ಸ್ಗಳು ಫಾರ್ಮೇಷನ್ ಆಗ್ತದೆ. ಈ ಕ್ಲೌಡ್ಸ್ಗಳಲ್ಲಿ ಏನಾಗ್ತದೆ ಅಂದರೆ, ಈ ಪೋರ್ಷನಲ್ಲಿ ಸೀರಸ್ ಎಂಬ ಕ್ಲೌಡ್ಸ್ ಬರ್ತದೆ ನೋಡಿ, ತೋರಿಸ್ತಾನೆ. ಈ ಪೋರ್ಷನ್ಗಳಲ್ಲಿ ಸೀರಸ್ ಅನ್ನೋದು ಕ್ಲೌಡ್ಸ್ ಬರ್ತದೆ. ಇಲ್ಲಿ ಕ್ಯುಮ್ಯುಲೋ ನಿಂಬಸ್ ಅನ್ನೋ ಕ್ಲೌಡ್ಸ್ಗಳು ಬರ್ತದೆ. ಬೇಸಿಕಲಿ ಮಳೆ ತರೋದು ಕ್ಯುಮ್ಯುಲೋ ನಿಂಬಸ್ ಅನ್ನತಕ್ಕಂಥ ಕ್ಲೌಡ್ಸ್ಗಳು ನೋಡಿ. ಇಲ್ಲಿ ಸ್ಟಾರ್ಟ್ ಆಗಿದ್ದು ನಮ್ಮ ಸೈಕ್ಲೋನ್. ಮೇಲ್ಗಡೆ ಗಾಳಿಗಳು ಉಷ್ಣ ಇನ್ ದ ಸೆನ್ಸ್ ದೇ ವಿಲ್ ಕ್ಯಾರಿ ಮಾಯ್ಶ್ಚರ್ ಟುವರ್ಡ್ಸ್ ಹೈಟ್. ಮೇಲ್ಗಡೆ ಮಾಯ್ಶ್ಚರ್ನ ಕ್ಯಾರಿ ಮಾಡ್ಕೊಂಡು ಹೋಗ್ತದೆ. ಕ್ಯಾರಿ ಮಾಡ್ಕೊಂಡು ಹೋಗ್ತಿದ್ದಂಗೆ ಅದು ಮೋಡಗಳಾಗಿ ರಚನೆ ಆಗ್ತದೆ. ಮೋಡಗಳು ಆಗಿ ರಚನೆ ಆಗುವ ಸಮಯದಲ್ಲಿ ಅವುಗಳು ಹೀಟನ್ನು ಬಿಡುಗಡೆ ಮಾಡ್ತದೆ. ಅದನ್ನು ನಾವು ಲೇಟೆಂಟ್ ಹೀಟ್ ಅಂತ ಕರಿತೀವಿ. ಇಲ್ಲಿ ಮತ್ತು ಇಲ್ಲಿ ಉಷ್ಣತೆ ಜಾಸ್ತಿ ಇರುವ ಕಾರಣ ಮತ್ತೆ ಇನ್ನು ಈ ಜಾಗ ಮತ್ತೆ ಗಾಳಿಗಳನ್ನು ಆಕರ್ಷಣೆ ಮಾಡುತ್ತೆ. ಮತ್ತೆ ಇದೇ ಪ್ರೋಸೆಸ್ ನಡೆಯುತ್ತೆ.
ಮೋಡಗಳು ಆಗ್ತಾ ಇದ್ದಂಗೆ ಮೇಲ್ಗಡೆ ಮೋಡ ಆಗ್ತದೆ, ಕೆಳಗಡೆನೂ ಮೋಡ ಆಗ್ತದೆ. ಕೆಳಗಡೆದು ಕ್ಯುಮಿಲೋ ನಿಂಬಸ್ ಮೋಡಗಳಾಗ್ತದೆ. ತಂದಿರ್ತಕ್ಕಂತಹ ಮಾಯಿಶ್ಚರ್ ಇಲ್ಲಿ ನೀರಾಗಿ ಶೇಖರಣೆ ಆಗ್ತದೆ. ಇನ್ ದ ಸೆನ್ಸ್ ಮಳೆ ಬರೋದು ಈ ಮೋಡಗಳಿಂದ. ಈ ಭಾಗಗಳಲ್ಲಿ ಮಳೆ ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ, ಇಲ್ಲಿ ಮಳೆ ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಆದರೆ ಈ ಜಾಗ ಏನಿದೆಯಲ್ಲ, ವಾಟ್ ವಿ ಕಾಲ್ ದಿ ಸೈಕ್ಲೋನ್ ಮೌತ್, ವಿ ಕಾಲ್ ಇಟ್ ಆಸ್ ಮೌತ್ ಅಂತ, ಮೌತ್ ಆಫ್ ಎ ಸೈಕ್ಲೋನ್ ಅಂತ ಕರಿತೀವಿ. ಈ ಮೌತ್ ಪ್ಲೇಸ್ ಏನಿದೆ, ವಿ ಡೋಂಟ್ ಅಬ್ಸರ್ವ್ ಎನಿ ಸಿಂಗಲ್ ಡ್ರಾಪ್ ಆಫ್ ರೈನ್. ಬೇಸಿಕಲಿ ಈ ಜಾಗದಲ್ಲಿ ನಾವು ಮಳೆನ ಅಬ್ಸರ್ವ್ ಮಾಡ್ಲಿಕ್ಕೆ ಸಿಗಲ್ಲ. ಇನ್ನು ಈ ಜಾಗಗಳೇನಿರ್ತದೆ ಇಲ್ಲಿ ನಾವು ಮಳೆಗಳನ್ನು ನೋಡ್ಬೋದು. ಸ್ನೇಹಿತರೆ, ಇದಾಗಿತ್ತು ಸೈಕ್ಲೋನ್ ಯಾವ ರೀತಿ ಕ್ರಿಯೇಟ್ ಆಗ್ತದೆ ಮತ್ತು ಸೈಕ್ಲೋನಿಂದ ಮಳೆ ಯಾವ ರೀತಿ ಬರ್ತದೆ ಅಂತ. ಈಗ ನಾನು ನಮ್ಮ ಭಾರತದಲ್ಲಿ ಏನಾಗ್ತದೆ, ಏನಕ್ಕೆ ಅಲ್ಲಿ ಮಳೆ ಬರ್ತದೆ ಈಗ ನಾನು ತಿಳಿಸ್ಕೊಡ್ತೀನಿ. ನೋಡಿ ಸ್ನೇಹಿತರೆ, ಈಗ ಈ ಜಾಗದಲ್ಲಿ ಸೈಕ್ಲೋನ್ ಅನ್ನೋದು ಉಗಮವಾಗಿದೆ. ಈ ರೀತಿ ಗಾಳಿಗಳು ಬಂತು, ಈ ರೀತಿ ಸರ್ಕ್ಯುಲೇಷನ್ ಆಯಿತು, ಮೇಲ್ಗಡೆ ಪ್ರಾರಂಭ ಆಯಿತು, ಮೋಡಗಳು ಕ್ರಿಯೇಟ್ ಆಯಿತು, ಇಲ್ಲೂ ಮೋಡ ಆಯಿತು, ಇಲ್ಲೂ ಮೋಡ ಆಯಿತು, ಇಲ್ಲೂ ಆಯಿತು, ಎಲ್ಲ ಡೈರೆಕ್ಷನಲ್ಲೂ ದಿ ಸ್ಟಾರ್ಟೆಡ್ ಫಾರ್ಮಿಂಗ್ ಕ್ಲೌಡ್ಸ್. ಅಗೇನ್ ದಿಸ್ ಕ್ಲೌಡ್ಸ್, ಇಲ್ಲಿ ಮಳೆ ಬರಲ್ಲ, ಇಲ್ಲಿ ಮಳೆ ಬರಲಿಕ್ಕೆ ಪ್ರಾರಂಭವಾಗ್ತದೆ. ಸೊ ಇಲ್ಲಿ ಸೈಕ್ಲೋನ್ ಕ್ರಿಯೇಟ್ ಆದರೆ ಅರೌಂಡ್ 500 to 1000 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಮಳೆ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಗೊತ್ತಾಯ್ತಲ್ಲ ಸ್ನೇಹಿತರೆ, ಇಲ್ಲಿ ಸೈಕ್ಲೋನ್ ಪ್ರಾರಂಭವಾದರೆ ಈ ಭಾಗಗಳಲ್ಲಿ ಮಳೆ ಬರ್ತದೆ, ಆದರೆ ಇಲ್ಲಿ ಬರಲ್ಲ. ಆಫ್ಟರ್ ಎ ಸರ್ಟನ್ ಟೈಮ್ ಏನಾಗ್ತದೆ, ಈ ಸೈಕ್ಲೋನ್ ಮೂವ್ ಆಗ್ತಾ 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 ಲ್ಯಾಂಡ್ ಮೇಲೆ ಬಂದು ಇದು ಡೈ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. Once this cyclone start dying, you won't observe any rain. ನೀವು ಡೈ ಆಗ್ತಾ ಇದ್ದಂಗೆ ನೀವು ಮಳೆನ ಅಬ್ಸರ್ವ್ ಮಾಡ್ಲಿಕ್ಕೆ ಸಿಗಲ್ಲ. ಸ್ನೇಹಿತರೆ, ಇದಾಗಿತ್ತು ಸೈಕ್ಲೋನ್ ಯಾವ ರೀತಿ ರಚನೆ ಆಗ್ತದೆ ಮತ್ತು ಸೈಕ್ಲೋನಿಂದ ಮಳೆ ಯಾವ ರೀತಿ ಬರ್ತದೆ ಅಂತೇಳಿ. ಇದರಲ್ಲಿ ನಾನು ಕೊರಿಯಾಲಿಸಿಸ್ ಫೋರ್ಸ್ಗಳ ಬಗ್ಗೆ ಹೇಳಬೇಕಾಗಿತ್ತು, ಹೇಳಿಲ್ಲ, ಯಾಕಂದರೆ ಅದಕ್ಕೆ ಸಮಯ ತಗೊಳ್ತದೆ. ನಿಮಗೆ ಕೊರಿಯಾಲಿಸಿಸ್ ಫೋರ್ಸು ಮತ್ತು ಪ್ರೆಷರ್ ಗ್ರೇಡಿಯೆಂಟ್ಸ್, ಐಸೋಬಾರ್ಸ್ಗಳ ಬಗ್ಗೆ ನಿಮಗೆ ನಾಲೆಡ್ಜ್ ಬೇಕು ಅಂದರೆ ದಯವಿಟ್ಟು ಕಮೆಂಟ್ನಲ್ಲಿ ತಿಳಿಸಿ, ಅದರ ಬಗ್ಗೆ ಇನ್ನೊಂದು ವಿಡಿಯೋ ಮಾಡಿ ಹಾಕ್ತೇನೆ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.